ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ನನ್ನ 99 ಮಂದಿ ಸಹೋದರರು ಹಾಗೂ ನನ್ನ ಜನ್ಮದಾತನನ್ನು ಊತಿಟ್ಟಿರುವ ಸಮಾಧಿಗಳು, ಊತಿಟ್ಟಿರುವ ಸಮಾಧಿಗಳು. ಸಹೋದರರೇ, ತಂದೆಯೇ, ನೀವು ನನ್ನನ್ನಗಲಿ ಅದೆಷ್ಟು ವರ್ಷಗಳು ಗತಿಸಿ ಹೋದವು, ಅದೆಷ್ಟು ವರ್ಷಗಳು ಗತಿಸಿ ಹೋದವು. ಅದು ಅವರ ಕೂಗಾಟ ಚೀರಾಟಗಳಿಂದ ಇಡೀ ಸ್ಮಶಾನವೇ ಸ್ತಬ್ಧವಾಗಿರುವುದು, ಇಡೀ ಸ್ಮಶಾನವೇ ಸ್ತಬ್ಧವಾಗಿರುವುದು. ಆ ನನ್ನ ಅನುಜರ ಆತ್ಮಗಳು ತ್ರಿಶಂಕುವಿನ ಸ್ಥಿತಿಯಲ್ಲಿ ಹಾರಾಡುತ್ತಾ ಕೂಗಾಡುತ್ತಾ ನನ್ನನ್ನೇ ಮೌನವಾಗಿಸುತ್ತಿರುವವು, ನನ್ನನ್ನೇ ಮೌನವಾಗಿಸುತ್ತಿರುವವು. ಏಕೆ ಏಕೆ ಶಕುನಿ ಮೌನವಾಗಿ ನಿಂತೆ? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಪ್ರತಿಜ್ಞೆ? ಮರೆತೆಯ? ಮರೆತೇ ಬಿಟ್ಟೆಯ? ಅಂದು ನೀನು ನಿನ್ನ ಸೋದರರಿಗೆ ಮಾಡಿದ ಪ್ರತಿಜ್ಞೆ ಏನಾಯಿತು? ಆಗೊಂದು ವೇಳೆ ದುರ್ಯೋಧನ ಅನ್ನಕ್ಕೆ ಮರುಳಾಗಿ ನೀನು ಮಾಡಿದ ಪ್ರತಿಜ್ಞೆ ಮರೆತೆಯಾದರೆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತ ಪಿಶಾಚಿಗಳಾಗಿ ನಿನ್ನನ್ನೇ ಹಿಂಸಿಸು. ಅಲ್ಲಿ ನೋಡು, ಅಲ್ಲಿ ನೋಡು ಶಕುನಿ, ಆ ನಿನ್ನ ಸಹೋದರ ಆರ್ತನಾದಗಳನ್ನು ಆಲಿಸು, ಆಲಿಸು, ಆಲಿಸು. ಏನಿ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಆದಮ್ಮ ಮರಳುಗಳೇ ಸಾಕು. ಏನಿ ಕುಕ್ಷಿ ಬಗೆವ ಕೋಕ ಕಂಠದ ಅನಕದ ಕರ್ಕಸದ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮುಹೂರ್ತದ ತಾಂಡವ ನೃತ್ಯ, ಅಖಂಡ ಭರತ ಖಂಡಕ್ಕೆ ಕುಹಕ ಕುಟಿಲತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ದ್ಯೂತ್ಯ ವಿದ್ಯಾ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ಧೂರ್ತ, ದುರ್ಜಾತ, ಧರ್ಮತ್ತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರ ಕುರುವಾದ ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು ಹಾಗೂ ನನ್ನ ಜನ್ಮದಾತನನ್ನು
ಕವಿದ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನೆನೆಸಿಕೊಂಡರೆ ಅಬ್ಬಾ ಅಬ್ಬಬ್ಬಾ, ಕೋಟಿ ಕಟಾರಿಗಳು ಈಗಲೂ ನನ್ನ ಗುಂಡಿಗೆಗೆ ನಾಟಿ ನನ್ನ ಗುಂಡಿಗೆ ಸಿಡಿದಂತಾಗುವುದು ಕೌರವ. ಸಿಡಿದಂತಾಗುವುದು. ರಕ್ತವೇ ಕಂಪಿಸುತ್ತಿರುವುದು. ಕೈ ಕೈ ಕಾಲುಗಳು ಗಡಗಡನೆ ನಡುಗುತ್ತಿರುವುದು. ಹೇ ಹೇ ಪಾಪಿ ಕೌರವ, ಅಂದು ನೀನು ನಮಗೆ ನೀಡುತ್ತಿದ್ದ ಒಂದು ಉಡಿ ಅನ್ನ, ಒಂದು ಒಳ್ಳೆ ನೀರಿನಿಂದ ನಮ್ಮಗಳ ಕುಕ್ಷಿ ಬಾಧೆಯೂ ನೀ ಗೊತ್ತಿರಲಿಲ್ಲ. ಮಗಳ ಕುಕ್ಷಿ ಬಾಧೆಯೂ ನೀ ಗೊತ್ತಿರಲಿಲ್ಲ ಕೌರವ. ಅಂದೇ ಆ ನನ್ನ ಹತಭಾಗ್ಯ ಸಹೋದರರೆಲ್ಲರೂ ನನ್ನ ತಂದೆಯ ಸಮ್ಮುಖದಲ್ಲಿ ಸಮವಾಗಿ ನಿರ್ಧರಿಸಿ ಆ ಇಡೀ ಉಂದೊಳೆ ನೀರನ್ನು ಈ ಪಾಪಿ ಸೆಗುನಿಗಿತ್ತು ನನ್ನ ದೇಹದಲ್ಲಿ ಉಸಿರು ಬತ್ತದಂತೆ ಮಾಡಿ ಅವರೆಲ್ಲರೂ ಉಪವಾಸ ಮಾಡುತ್ತಾ ಅನ್ನ ಸೇಡು ಉಪ್ಪುರಾಗಿಯೇ ಹತರಾದನು. ಉಪ್ಪುರಾಗಿಯೇ ಹತರಾದನು ಕೌರವ. ಉಪ್ಪುರಾಗಿಯೇ ಅಳಬೇಡಿರ ಎಲ್ಲ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಿಮಗಾಗಿ. ದುರ್ಯೋಧನ ಮಾಡಿದ ಮೋಸಕ್ಕೆ ಸಹೋದರರೇ, ಸಹೋದರರೇ, ದುರ್ಯೋಧನ ಮಾಡಿದ
ಮಾಡಿದ ಮೋಸಕ್ಕೆ ಹೃದಯ ಸಂತಾಪವು ಕುದಿಯುತ್ತಲಿರಬಹುದು. ಹೃದಯ ಸಂತಾಪವು ಕುದಿಯುತ್ತಲಿರಬಹುದು. ಉಳಿದಿರುವೆನು ನಾ ನಿಮ್ಮ ಬೇಡಿಯೆಲ್ಲ ಭಾಷಿಸಬಹುದಿದೆ. ಸಮಯವ ಸಾಧಿಸಿ ಸುಯೋಧನನ ಸಹೋದರರೇ, ಸಮಯವ ಸಾಧಿಸಿ ಸುಯೋಧನನ ಸತ ಸೋದರರನು ಹತ ಮಾಡಿಸುವೆನು. ಕೌರವ ಸತ ಸೋದರರನು ಹತ ಮಾಡಿಸುವೆನು. ಉಳಿದಿರುವೆನು ನಿಮ್ಮ ಅಳಬೇಡಿ, ನನ್ನ ಹಠ ಭಾಗ್ಯ ಸಹೋದರರೇ, ಅಳಬೇಡಿರಿ. ಕೆರಳಿಸಿ ಪಾಂಡವರ ಕೌರವ ಯೋಧರ ಕೆರಳಿಸಿ ಪಾಂಡವರ ಕೌರವ ಯೋಧರ ನರ ಕಳೆ ಬರವನು ರಣದಿ ಚಲಿಸುವೆನು. ಸಹೋದರರೇ, ನರ ಕಳೆ ಬರವನು ರಣದಿ ಚಲಿಸುವೆನು. ಉಳಿದಿರುವೆನು ನಾ ನಿಮ್ಮ ಒಳಬೇಡಿ, ನನ್ನ ಹಠ ಭಾಗ್ಯ ಒಳಬೇಡಿರಿ. ಅವರ ಮೃತ ದೇಹಗಳಾದ ಸ್ಥಿರ ಸೋನೆ ದೃಷ್ಟಿಯು ಈಗಲೂ ನನ್ನ ಸ್ಮೃತಿಪಟಲದಿಂದಲಿಯದೆ ಉಳಿದು ನಿರಂತರ ಕುಡುಕುತನದಿಂದ ಭಯಂಕರ ಬಡಬಾಗ್ನಿಯಿಂದ ನೊಂದು ಬೆಂದು ಕುಂದಿ ಕುಂದಿ ಕೃಶವಾಗಿರುವ ಈ ನನ್ನ ದೇಹವನ್ನ ಅನುವಾಗಿ ಚಿತ್ರ ವಿಚಿತ್ರವಾಗಿ ತುಂಡರಿಸಿ ಹಾಡಿದರು. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರವೆಂಬ ಮಾತ್ಸರ್ಯದ ವಾಕ್ಯಗಳೇ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ ದುರ್ಯೋಧನ. ಅವು ಈ ನನ್ನ ದೇಹದಲ್ಲಿ ಉಳಿಯಲು ಸಾಧ್ಯವಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ದುರ್ಬಲನಾಗಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ಕುರುಕುಲ ಕೀಟವೇ ಕೇಳು.
ಕರುಣೆ ತೋರಿದ ಸೋದರ ಮಾವನ ಹೃದಯವನ್ನೇ ಕೆಣಕಿ ಕಠೋರ ಸತ್ವವಾಗಿಸಿದ ಕುರುಕುಲ ಕೀಟವೇ ಕೇಳೋ. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸಹೋದರರೂಡಿ ಏಕಛತ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಮಸ್ತ ಸಾಮಂತ ರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನದಲ್ಲಿ ಕುಳಿತು ಸಹೋದರರೇ, ಮಹಾಮಂತ್ರಿಗಳೇ, ಸಾಮಂತ ರಾಜರೇ, ಸೈನ್ಯಾಧ್ಯಕ್ಷರೇ, ಯಾರಲ್ಲಿ ನಡೆಯಲಿ ಸೋಮನ ರಾಜನ ಮಧ್ಯೋಲಗದಲ್ಲಿ ರಾಜ ನರ್ತನ ಎಂದು ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಆ ನನ್ನ ಆಶೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಯಿತು ಕೌರವ, ಗಾಳಿಗೋಪುರವಾಯಿತು. ಚಿಂತೆ ಇಲ್ಲ ಹೇ ಕೌರವ, ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವುದೆಂಬ ಹಿರಿಯರ ನಾಡ್ನುಡಿಗಳನ್ನು ಅನುಸರಿಸಿ ಅಂತೆಯೇ ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನ ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನ ಮೋಸದಿಂದಲೇ ನಾಶಪಡಿಸಬೇಕೆಂದು ಅಂತೆಯೇ ನಾನು ನಿನ್ನಲ್ಲಿ ಸೇರಿ ನಿನ್ನನ್ನ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲಿಯೇ ನಡೆಸಿದೆನು. ಇನ್ನು ಮುಂದೆ ನಿನ್ನ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ನೆಬ್ಬಿಸಿ ನಿನ್ನ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸುವನು. ರಕ್ತದ ಕೋಡಿಯಲ್ಲಿ ಮುಳುಗಿಸುವನು. ಕೌರವ, ನಿನ್ನ 99 ಮಂದಿ ಸಹೋದರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿರಾಂಜನ ಮಾಡುವೆನು. ನರಕದಲ್ಲಿ ನಿರಾಂಜನ ಮಾಡಿ ನಿನ್ನ ಬಂಧು ಮಿತ್ರ ಸಮೇತ ನಿನ್ನ ವಂಶವು ಸಂಪೂರ್ಣವಾಗಿ ನಾಶವಾಗುವುದು. ಅಷ್ಟು ಮಾತ್ರವಲ್ಲ ಕೌರವ, ಅಷ್ಟು ಮಾತ್ರವಲ್ಲ, ನಿನ್ನ ಸತಿ ಭಾನುಮತಿಯು ಮುಂಡೆಯಾಗಿ ಮಂಡೆಗೆದರಿ ನಿನ್ನ ಚಿನ್ನ ಮುಂಡದ ಮೇಲೆ ಬಿದ್ದು ಗೋಳಾಡುವುದನ್ನ ಈ ನನ್ನ ಕಣ್ಣಾರೆ ಕಂಡು ಸಂತೋಷ ಪಡುವೆನು. ಅಲ್ಲಿಯವರೆಗೂ ಕಪಟ ದ್ಯೂತ್ಯ ವಿದ್ಯಾ ವಿಶಾರದನಾದ ಈ ಶಕುನಿಗೆ ಎಲ್ಲಿದೆ ಶಾಂತಿ, ಎಲ್ಲಿದೆ ನೆಮ್ಮದಿ, ಎಲ್ಲಿಯ ವಿಶ್ರಾಂತಿ? ಹೇ ಕೌರವ, ರಾಜ್ಯ ಧೂಳಿಗೈವೆ ನಿನ್ನ ದುರಭಿಮಾನದ ದುಗುಡವ. ಸೂರೆಗೊಳ್ಳುವೆ ನಿನ್ನ ಪುಟ ಸುತರ ಶಿರವ. ಗಾರುಗೊಳಿಸಿ ಗರ್ವ ಮುರಿಸಿ ಸರ್ವನಾಶವ ಗೈವೆ. ಸರ್ವನಾಶವ ಗೈವೆ. ರಾಜ್ಯ ಕೌರವ,
ಕೌರವ ನಮ್ಮುದೆಲ್ಲ ನಡೆಯುವುದೆಂಬುದು ನಿನ್ನಯ ಅಭಿಮತವೋ ಅತಿಯಾಸೆ ಗತಿಗೇಡು ಎಂಬ ಗಾದೆಯ ತಿಳಿಯಯ್ಯ ಕೌರವ ಆಸೆ ಗತಿಗೇಡು ಎಂಬ ಗಾದೆಯ ತಿಳಿಯಯ್ಯ ಅಂದಿನ ಆ ಮೋಸ ಇದು ಇಂದಿನ ಕುರುನಾಶ ಕೌರವ ಅಂದಿನ ಆ ಮೋಸ ಇದು ಇಂದಿನ ಕುರುನಾಶ ಇದುವೇ ನಿಜವೂ ಕೇಳಯ್ಯ ರಾಜ್ಯ ನನ್ನ ಹೊಸವು ಎಂದು ಶತ್ರುವೆನಿಸಿ ಸುತರ ಕೊಲ್ಲಿಸಿ ಇನ್ನು ಮುಂದೆ ಈ ಶಕುನಿಯ ಒಂದೇ ಒಂದು ರೂಪವನ್ನು ಮೆರೆಸುವನು ಈ ಗಾಂಧಾರ ತುಂಡು ಸೇನಿನ ಸರ್ಪವಾಗಿ ಅರ್ಜುನನ ದೊಡ್ಡದಲ್ಲಿ ಪಟಪಟನೆ ಆರಾಡಿ ಚೀರಾಡು ನಿಮ್ಮಗಳ ದೇಹಗಳನ್ನು ನೋಡಿ ನಕ್ಕು ನಲಿಯುತ್ತೇನೆ ಏ ಕೌರವ ನಿನ್ನ 99 ಮಂದಿ ಸೋದರ ಚಿನ್ನ ಮುಂಡಗಳಿಂದ ನರಕದ ಮಾರ್ಗವನ್ನೇ ಇಡಿಸುವೆ ನರಕದ ಮಾರ್ಗವನ್ನೇ ಇಡಿಸುವೆ ನರಕದ ಮಾರ್ಗವನ್ನೇ ಇಡಿಸುವೆ ನರಕದ ಮಾರ್ಗ ನಿನಗೆ ನಿನಗೆ ಎಂಬ ಆರ್ಧೋಕ್ತಿಯನ್ನು ಕೇಳಿ ಇಷ್ಟೊಂದು ಕೋಪ ಬೇಕೇ ಕೌರವೇಶ್ವರ ಆ ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ತಮ್ಮ ಆಗಮನವಾಯಿತು ಮಾವ ಅದಾಗಿರಲಿ ನಾನು ಮಾಡಿದ್ದು ಯುಕ್ತವೇ ಶಕುನಿ ಚಿಂತೆ ಏಕೆ ಕೌರವೇಶ್ವರ ಜಯದ್ರಥ ಕೃತೋರ್ಮಾದಿಗಳು ಸೈನ್ಯ ಸಮೇತರಾಗಿ ಆ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ ಈ ದುರ್ಯೋಧನನು ಅಸಹಾಯಕ ಶೂರನು ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ ಆದರೆ ಜಾತಿ ಹಿಂಸೆ ಸ್ವಯುತಃ ಕಲಹ ಇದು ಉಚಿತವೇ ಮಾವ ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟು ವಿಧ ವಿಧವಾಗಿ ಹೇಳಿದರು ನಿನ್ನ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿಬಿಟ್ಟನು ಮಾವ ನಿರಾಕರಿಸಿಬಿಟ್ಟನು ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ ಆ ಅವನ ಮಾತುಗಳು ಪರಿಗ್ರಹಯವಲ್ಲ ಮಾವ ದುರಾತ್ಮಕರು ಪಡಾದಾರಿ ಹಡೋದೋರಿ ಸೀಳ್ವ ಹಡೋದೋರಿ ಸೀಳ್ವೆ ಅಗ್ರಜ ಖಂಡ ಪಡವಿಯೋಳ್ ಮಧೋಂದ ಭೀಮನ ಖಂಡ ಪಡವಿಯೋಳ್ ಮಧೋಂದ ಭೀಮನು ಮಂಡ ಬಿಡಿದು ಚಂಡ ನಾಡಿ ಸಿಗಿದು ಬಿಡುವೆನೋ ಖಂಡ ಬಿಡಿದು ಚಂಡ ನೋಡಿ ಸಿಗಿದು ಬಿಡುವೆನೋ ಸಿಗಿದು ಬಿಡುವೆನೋ ದುರಾತ್ಮದಲ್ಲಿ ಪಜಾದಾರಿ ಸೀಲ್ವೆ ಪಜಾದಾರಿ ಸೀಲ್ವೆ ಅಗ್ಗಜ ಎಷ್ಟರು ಹಸ್ತಿನಾವಧಿಗೆ ಹೋದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಗ್ರಜ ಶಾಂತಿ ಸಂಧಾನವನ್ನು ನಡೆಸುವನಂತೆ ಏನು ಸಹೋದರ
ಕೃಷ್ಣನು ಅಸ್ತ್ಯಾವತಿಯಲ್ಲಿ. ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಣ್ಣ, ಆ ಧರ್ಮಿದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ, ನಿರೀಕ್ಷಿಸುವುದಿಲ್ಲ. ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಅಗ್ರಜಾನ್ವಿತಕ್ಕೆ ಯದು ನಂದನನ ಅಗ್ರಜಾನ್ವಿತಕ್ಕೆ ಯದು ನಂದನನೋ ದರಿದ್ರೋನ್ವಿತ ವಿದುರ ಗೆಳೆಯನು ಸಂಧಿಸಲ್ ಕನಕುಟೀರಗೆ ಹೋಗಿರ್ಪನೈ ಗನ ಕುಟೀರಗೆ ಹೋಗಿರ್ಪನೈ ಸಹಿಸಲ ಸದಳವ ಎನಗೆ ಅಗ್ರಜ ಅಗ್ರಜ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಟೀಲ ದಾನದ ಮೂಲವ ತಿಳಿಯುವುದು ಅಸದಳ ಭಯ. ಮುರಾರಿ ಕೃಷ್ಣನ ಕುಟೀಲ ದಾನದ ಮೂಲವ ತಿಳಿಯುವುದು ಅಸದಳ ಭಯ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಗೊಲ್ಲನ ಮರ್ಮವ ತಿಳಿಯದೆ ಈ ಪರಿ ದುಡುಕುವುದೇ. ನಲ್ಲೆಯರ ಗೊಲ್ಲನ ಮರ್ಮವ ತಿಳಿಯದೆ ಈ ಪರಿ ದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಲ್ಪಟ್ಟಿರುವನಂತೆ ಅಣ್ಣ. ಮೊದಲೇ ಎಷ್ಟೊಂದು ಅವಹೇಳನ ಅಣ್ಣ, ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಹೋಗು, ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ. ನಡೆ ತಮ್ಮ, ಸಿದ್ಧಪಡಿಸು. ಕುಲ ಚೋಲವೆಂಬ ಗದೆ ಹಿಡಿದ ಬಂತ ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು. ಈ ಇರುವಲ್ಲಿ ಸತ್ಕಾರವಂತ ಸತ್ಕಾರ ಚಚೆ ಒಪ್ಪದು ಒಪ್ಪದು ನನಗೊಪ್ಪದು. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ತೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ತೀಕ್ಷಣ. ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ. ಹುಂಡರನ್ನು ಛೇದಿಸಿ ಛಲವ ಜಯಿಸಿ ಬರುವೆನು. ಹುಂಡರನ್ನು ಛೇದಿಸಿ ಛಲವ ಜಯಿಸಿ ಬರುವೆನು. ಉದದಿ ಬರುವ ಅಳಮರನ್ನು ಶಿರವ ಕಡಿದು ಬರುವೆನು. ಉದದಿ ಬರುವ ಅಳಮರನ್ನು ಶಿರವ ಕಡಿದು ಬರುವೆನು. ಶಿರವ ಕಡಿದು ಬರುವೆನು, ಶಿರವ ಕಡಿದು ಬರುವೆನು. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ. ಅಯ್ಯೋ, ಹೊರಟೇ ಹೋದನಲ್ಲ. ಈ ನನ್ನ ಸಹೋದರ ದುಶ್ಯಾಸನನ್ನು ನನ್ನಿಂದಲೂ ಒಂದೊಂದು ಸಾರಿ ಶಾಸನ ಮಾಡಲು ದುಸ್ಸಾಹಸವೇಸುವುದು. ನೋಡಿದೆ ಮಾವ, ಮದಗಜಗಳೆಷ್ಟೇ ಇದ್ದರು ಈ ಸಿಂಹಕ್ಕೆ ಸಾಟಿ ಆಗಬಲ್ಲರೆ? ಆಗಬಹುದೇ? ಎಷ್ಟೇ ಆದರೂ ಅವರು ತಮ್ಮ ಸಹೋದರರಲ್ಲವೇ? ಅಲ್ಲವೇ ಮಾವ? ಈಗೇನು ಮಾಡಲಿ ಮಾವ?
ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲು ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲು? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಮತ್ತೆ ಹಾಗಿದ್ದರೆ ಕುರು ಸಾರ್ವಭೌಮನ ವೈಭವವನ್ನ ತೃಣೀಕರಿಸಿ ಆ ದರಿದ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ದುರ್ಯೋಧನ? ಹೇಗೆ ಸಹಿಸುವೆ? ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣ ಅವನೊಬ್ಬ ಕಪಟಿ, ವಂಚಕಿ, ಮಾಯಾವಿ, ಜೊತೆಗೆ ನಾರೀಚೋರ. ದುರ್ಯೋಧನ ಮಾವ, ಭಕ್ತಿ ವೈರಾಗ್ಯಗಳಿಗೆ ಮರಳಾಗಿ ಯಾರು ಅವನೊಬ್ಬವನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಸಂಹಾರ ಮಾಡುವನು. ಕೇಳು, ಜರಾಸಂಧ, ಶಿಶುಪಾಲ ಇವರು ನಿನಗೆ ಎಂಥ ಮಿತ್ರರಾಗಿದ್ದರು? ನಿಜ ನಿಜ ಮಾವ. ಅಲ್ಲವೇ? ಕಾರಣವಿಲ್ಲದೆ ಸಂಹಾರ ಮಾಡಿದನು. ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನ್ನು ನೆಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮತ್ತರನ್ನಾಗಿಸಿ ರಾಜಲಕ್ಷ್ಮಿಯನ್ನು ತನ್ನ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕುರುರಾಜ, ಮನ್ನಣೆ. ಮಾವ, ಹಾಗಾದರೆ ನನ್ನೇಕೆ ದ್ವಾರಕೆಗೆ ಕಳಿಸಿದೆ? ಚಂದ್ರಕುಲ ಚಕ್ರೇಶ್ವರನಾದ ನಾನು ಆ ದನ ಕಾಯುವ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಕಾರ್ಯವಾಗಿದ್ದೆ ಮಾವ. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ಉದ್ದೇಶ? ಪದವಿಸದ ಅಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ನಿಜ ನಿಜ ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮತ ಯಾದವ ಸೈನ್ಯವು ನಿನಗೆ ಅತಿ ಅವಶ್ಯವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ಸಂಹಾರ ಮಾಡುವ ಸುಯೋಗವು ಈಗ ನಿನಗೆ ಬಂದೊದಗಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಅಕ್ಷೋಹಿಣಿ ಸೈನ್ಯವೇ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಸಮಯಕ್ಕೆ ಸರಿಯಾಗಿ ಆ ಅರ್ಜುನನು ನಿನ್ನನ್ನು ಆ ಉಭಯ ಸಂಕಟದಿಂದ ಉದ್ಧಾರ ಮಾಡಿದನು. ಕೌರವೇಶ್ವರ, ಉದ್ಧಾರ ಮಾಡಿದನು. ಮಾವ, ಆ ಕೃಷ್ಣನ ಮೇಲಿನ ದ್ವೇಷಕ್ಕೆ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಈ ನನ್ನ ಸೋದರಳಿಯನ ಬಾಯಲ್ಲಿ ಪಾಪ ಕರ್ಮಗಳ ವಿಮರ್ಶೆ. ಇಲ್ಲಿ ನೋಡು ದುರ್ಯೋಧನ, ಇವನು ಕೃಷ್ಣ, ಇವರು ಪಾಂಡವರು. ಎರಡು ದೇಹಗಳ ಒಂದೇ ಆತ್ಮವಿದ್ದಂತೆ. ನೀನೇನಾದರೂ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಬಿಡಯ್ಯ, ಮತ್ತೇನಯ್ಯ? ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಇಲ್ಲವಾದರೆ ಮತ್ತೆ ಕಾಡಿಗೆ ಹೋಗಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕಯ್ಯ? ಸರಿಯಾಗಿ ಹೇಳಿದೆ ಸೋಮಲ ರಾಜಸಕುನಿ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಕೂಡದು ನನ್ನ ಸೋದರಳಿಯ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ
ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಆಗಲೇಬೇಕು ಆಗಲೇಬೇಕು. ಆಗಲೇಬೇಕು. ಸೋದರಳಿಯ ಮಾವ ಸೋದರಳಿಯ ಮಾವ ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಆ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಮಾವ ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ ಹೋಗೋಣ. ಯಾರು ನಂದೆದುರಿಸಬಲ್ಲವರು, ಯಾರು ಎಂದೆದುರಿಸಬಲ್ಲವರು, ಈ ಚೇರಿಯಾದ ಸಕಲ ದಂಕಮಲ್ಲನ ಯಾರು ಎಂದೆದುರಿಸಬಲ್ಲವರು. ಮಾವ ದುರ್ಯೋಧನ ಕೊಂಡು ತೋರುವ ಪಾಂಡು ಸುತನಿಗೆ ಎಂದ ತೋಳ್ಗಳ ಫಲವ ತೋರಿಸೆ. ಕೊಂಡು ತೋರುವ ಪಾಂಡು ಸುತನಿಗೆ ಎಂದ ತೋಳ್ಗಳ ಫಲವ ತೋರಿಸಿ ಮುಂದೆ ಸಮರದಿ ಸೋದರರದೆ, ಮುಂದೆ ಸಮರದಿ ಸೋದರರದೆ ಕುಂಡಲರಿಸುವೆ ರಣದೊಳಗೆ. ಯಾರು ಎಂದೆದುರಿಸಬಲ್ಲವರು, ಅವನಾರು ನಂದೆದುರಿಸಬಲ್ಲವರು. ಬಂಡ ಭೀಮನ ಗುಂಡ ನಡಗಿಸಿ ಏಡಿ ಕಾಕನ ಶಿರವನಾರಿಸಿ, ಬಂಡ ಭೀಮನ ಗುಂಡ ನಡಗಿಸಿ ಏಡಿ ಪಾಕನ ಶಿರವನಾರಿಸಿ ಬರದಿ ಆಳುವೆ ಭರತ ಕಂಡವ. ಬರದಿ ಆಳುವೆ ಭರತ ಕಂಡವ ರಣಗೋಳವರ ಕಡಿಯದೆ ಬಿಡನ, ರಣಗೋಳವರ ಕಡಿಯದೆ ಬಿಡನ. ಯಾರು ನಂದೆದುರಿಸಬಲ್ಲವರು, ಈ ಚೇರಿ ಅರಸ ಚಲ ದಂಕ ಮಲ್ಲನ ಯಾರು ನಂದೆದುರಿಸಬಲ್ಲವರು, ಅವನಾರು ಎಂದೆದುರಿಸಬಲ್ಲವರು, ಅವನಾರು ನಂದೆದುರಿಸಬಲ್ಲವರು, ಅವನಾರು ನಂದೆದುರಿಸಬಲ್ಲವರು. ಹೋಗೋಣ. ದುರ್ಯೋಧನ ನಡೆ ಸಾರ್ವಭೌಮ, ನಡೆ ಚಕ್ರವರ್ತಿ, ನಡೆ ನಡೆ ನಡೆ. ಆ ಆ ಆ ಆ ಆ ಆ ಹೋಗೋ ಹುಟ್ಟು ಕೂಡ ನಮಗನೆ ಹೋಗು. ಈ ಶಕುನಿಯ ಒಂದೇ ಒಂದು ರೂಪವನ್ನು ಮೆರೆಸಬೇಕು. ಈ ಗಾಂಧಾರ ತುಂಡು ಸೇಡಿನ ಸರ್ಪವಾಗಿ ಅರ್ಜುನನ ಧ್ವಜದಲ್ಲಿ ಪಟಪಟನೆ ಹಾರೋಡಿ ಚೀರಾಡುವ ನಿಮ್ಮಗಳ ದೇಹಗಳನ್ನು ನೋಡಿ ನಕ್ಕು ನಲಿಯುತ್ತೇನೆ. ಏ ಕೌರವ, ನಿನ್ನ ಕಳ್ಳು ಬಳ್ಳಿಗಳನ್ನ ನನಗೆ ಮಾಲ್ಯವಾಗಿ ಧರಿಸಿ ನಿನ್ನ ಮೂಳೆ ಮಾಂಸಗಳನ್ನು ಗರ್ಭಧಾರಣೆ ಮಾಡಿ ನಿನ್ನ ಸಹೋದರ ರಾಶಿ ಮಾಂಸಗಳಿಂದ ಭೂತ ಪ್ರೇತ ಪಿಶಾಚಿಗಳು ಗರ್ಪಿಸಿ ಸತ್ತ ಸತ್ತ ನನ್ನ ಸಹೋದರರ ಆತ್ಮಕ್ಕೆ ಶಾಂತಿಯನ್ನು ಕೋರುವೆನು. ಸತ್ತ ನನ್ನ ತಂದೆಯ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುವೆನು. ಅಲ್ಲಿಯ ಬರಬೇಕು. ಈ ಭೂಮಿ ಬಾಯಿ ಬಿರಿಯಲಿ. ಆಕಾಶದಲ್ಲಿರುವ ನಕ್ಷತ್ರಗಳು ತಲೆಗೆರೆಗಳಂತೆ ಉದುರಲಿ. ಎಂದಿಗೆ ನಿನ್ನ ಕುರುವಂಶ ಸಂಪೂರ್ಣವಾಗಿ ನಾಶವನ್ನುವುದು. ಅಂದೇ ಅಂದೇ ಈ ಶಕುನಿಗೆ ಶಾಂತಿ ನೆಮ್ಮದಿ, ಈ ದೇಹಕ್ಕೆ ವಿಶ್ರಾಂತಿ. ಏ ಕೌರವ, ಅಧಿಕಾರ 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 ಎಂದು ಮೆರೆಯುತ್ತಿರುವೇನೋ ಮೂಢ. ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ?
ಅಧಿಕಾರ ಈ ಅಧಿಕಾರ ನನ್ನದೆಂದು ಒಪ್ಪಿ ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ ಈ ಅಧಿಕಾರ ನನ್ನದೆಂದು ಒಪ್ಪಿ ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲೇ. ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲೇ, ನಿನ್ನ ಕುಲನಾಶ ದೈವದಿದೆ ನನ್ನ ಮನದಲ್ಲೇ. ಕೌರವ ನಿನ್ನ ಕುಲನಾಶ ದೈವದಿದೆ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡು ಮೋಸವಿದೆ ನನ್ನ ಮನದಲ್ಲಿ. ಕೌರವ ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ಕೌರವ ಅದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಕೌರವ ಅಧಿಕಾರ ಈ ಅಧಿಕಾರ ನನ್ನದೆಂದು ಒಪ್ಪಿ ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಸೂರದನುವ ಹಿಡಿದು ನಿಲ್ಲುವ ವೀರಪಾತ್ರನೋ, ಸೂರದನುವ ಹಿಡಿದು ನಿಲ್ಲುವ ವೀರಪಾತ್ರನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕಂದನೋ. ಅಯ್ಯೋ ಪಾಪ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕಂದನೋ. ಸಿಡಿದದ್ದು ನಿಲ್ಲುವನು ಭೀಮಸೇನನೋ. ಸಿಡಿದದ್ದು ನಿಲ್ಲುವನು ಭೀಮಸೇನನು. ತನ ಗದೆಯಿಂದ ರುದ್ರ ಮುಂಡ ಕೊಂದು ಗೈವನು. ತನ ಗದೆಯಿಂದ ರುಂಡ ಮುಂಡ ಕೊಂದು ಗೈವನು. ಅದು ನಿನ್ನದು ತಪ್ಪ ನನ್ನದು ತಪ್ಪ. ಕೌರವ ಅದು ನಿನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಕೌರವ ಅಧಿಕಾರ ಈ ಅಧಿಕಾರ ನನ್ನದೆಂದು ಒಪ್ಪಿ ಮೆರೆಯುವೆ. ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಕೌರವ
ಪರಮಾತ್ಮ ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ವಸುದೇವ ಸುತನೇ ಹೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ. ಪರಮಾತ್ಮ ನಿನ್ನ ನಾಮವ ನೆನೆವುದು ಮನಕಾನಂದ. ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ದೇವ ದೇವಕಿ ಸುತನೇ ಕೃಷ್ಣ ಕೃಷ್ಣ ದೇವಕಿ ಸುತನೇ ದುಷ್ಟ ವಿನಾಶ. ಪರಮಾತ್ಮ ದೇವಕಿ ಸುತನೇ ದುಷ್ಟ ವಿನಾಶ. ಅಖಿಲಾಂಡೇಶ್ವರ ಆನಂದ ರೂಪ. ಪರಮಾತ್ಮ ಅಖಿಲಾಂಡೇಶ್ವರ ಆನಂದ ರೂಪ. ದಾಸದಾಸರುಳು ಮುಕ್ತಿ ಪ್ರದಾತ. ಪರಮಾತ್ಮ ದಾಸದಾಸರುಳು ಮುಕ್ತಿ ಪ್ರದಾತ. ವಸುದೇವ ಸುತನೇ ಹೇ ಮುಕುಂದ. ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ. ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ಪರಮಾತ್ಮ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ. ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ಮಾತೆ ಸಹೋದರ ಮಾವ ಕಂಸನ ನಾಶವಾಗೈದವನೇ. ತಾನೇ ಮಾತೆ ಸಹೋದರ ಮಾವ ಕಂಸನ ನಾಶವಾಗೈದವನೇ. ವಿನಾಶವಾಗೈದವನೇ. ಶಿಶುಪಾಲ ದಾನವರ ಲೀಲ ಮಾತ್ರದಿ ದಾನವ ಕಳೆದವನೇ. ಪರಮಾತ್ಮ ಶಿಶುಪಾಲ ದಾನವರ ಲೀಲ ಮಾತ್ರದಿ ದಾನವ ಕಳೆದವನೇ. ವಸುದೇವ ಸುತನೇ ಹೇ ಮುಕುಂದ. ಮಾವ ನೆನೆವುದು ಮನಕಾನಂದ. ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ಕಾಣಲು ನಿನ್ನ ಸಿರಿಪಾದವನ. ಕೃಷ್ಣ ಕೃಷ್ಣ
ಪಾದವನ ಕಾಣಲು ನಿನ್ನ ಸಿರಿಪಾದವನ ಪ್ರಾಣದಿಂದುಳಿದೋ ಕಾದಿಹೆನಯ್ಯ. ಪ್ರಾಣದಿಂದುಳಿದೋ ಕಾದಿಹೆನಯ್ಯ. ದೀನನೊಳ್ಳಿದಯೆ ಎಂದಿಗೆ ತೋರುವೆ ಪರಮಾತ್ಮ. ದೀನನೊಳ್ಳಿದಯೆ ಎಂದಿಗೆ ತೋರುವೆ ವಸುದೇವ ಸುತನೇ ಹೇ ಮುಕುಂದ. ನಿನ್ನ ನಾಮವನೆನೆವುದು ಮನದಾನಂದ ವಸುದೇವ ಸುತನೇ ಹೇ ಮುಕುಂದ. ಅನೇಕ ಮುನಿಮಾನ್ಯರುಗಳಿಗೆ ಮುಕ್ತಿಯ ನೀಡಿರುವೆ, ಆದರೆ ನಾನೇ ನನ್ಯಾಯವಗೈದಿರುವೆನು ಹರಿಯೇ. ಅನೇಕ ಮುನಿಮಾನ್ಯರುಗಳಿಗೆ ಮುಕ್ತಿಯ ನೀಡಿರುವೆ, ಆದರೆ ನಾನೇ ನನ್ಯಾಯವಗೈದಿರುವೆನು ಹರಿಯೇ. ನಾನೇ ನಂತಹ ಪ್ರಹ್ಲಾದನಲ್ಲ, ಕೇವಲ ಮಾನವನು. ತಾನೇ ನಾನೇ ನಂತಹ ಪ್ರಹ್ಲಾದನಲ್ಲ, ಕೇವಲ ಮಾನವನು. ನೀನವನಿಗೆ ತಂದ ಮೋಕ್ಷದ ಪದವಿಯ ನಾನು ಬೇಡಲೊಲ್ಲೆ. ಮೋಕ್ಷದ ಪದವಿಯ ನಾನು ಬೇಡಲೊಲ್ಲೆ ವಸುದೇವ ಸುತನೇ ಹೇ ಮುಕುಂದ. ನಿನ್ನ ನಾಮವನೆನೆವುದು ವರದಾನಂದ ವಸುದೇವ ಸುತನೇ ಹೇ ಮುಕುಂದ. ಹೇ ಮುಕುಂದ ಕೃಷ್ಣ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಯಾವ ಪರಮ ಪುರುಷನು ಎಂದಿಗೆ ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು? ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ತಪವನ್ನಾಚರಿಸಿ ಹಗಲಿರುಳು ಬಳಲುತ್ತಿರುವರು? ಯಾವಾತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು? ಯಾವಾತನು ಸಕಲ ಜೀವಿಗಳಿಗೂ ಆಧಾರನು, ಸಮಸ್ತಕ್ಕೂ ಕರ್ತನು, ಅಂತಹ ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಏನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುತ್ತಿರುವರಂತೆ. ಆ ದುರ್ಯೋಧನಾದಿಗಳು ಪರಮಾತ್ಮನಿಗಾಗಿ ಭಕ್ಷ್ಯ ಭೋಜನಗಳನ್ನು ಅಣಿಮಾಡಿಕೊಂಡು ಕಾದಿರುತ್ತಾರೆ. ಹೀಗಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನು. ಇನ್ನು ನಾನಾದರೂ ಲಘು ಜಪ ತಪ ನೇಮಾದಿಗಳಿಂದ ಪರಮಾತ್ಮನನ್ನು ಮೆಚ್ಚಿಸೋಣವೆಂದರೆ ನಾನು ಅಸಮರ್ಥನು ದೇವ, ಅಸಮರ್ಥನು. ಇನ್ನು ಕ್ಷೀರದಿಂದ ತಮಗೆ ಅಭಿಷೇಕ ಮಾಡೋಣವೆಂದರೆ ಕ್ಷೀರ ಸಾಗರ ಶಯನನಾದ ನೀನು ಕ್ಷೀರವಾರಿಯಲ್ಲಿ ಪವಣಿಸಿರು. ಇನ್ನು ಹೋಗಲಿ, ಕನಕಾಂಬರಗಳನ್ನಾದರೂ ತೊಡಿಸಿ ತಮ್ಮನ್ನು ಮೆಚ್ಚಿಸೋಣವೆಂದರೆ ಕನಕಾಧಿಪತಿಯಾದ ಲಕ್ಷ್ಮೀದೇವಿಗೆ ನೀನೇ ಪತಿಯಾಗಿರುವೆ. ಹೀಗೆ ಹೀಗೆ ಈಗ ನಾನು ಯಾವ ಮಾರ್ಗವನ್ನು ಕಾಣದ ನಾನು ಎಂದಿನಂತೆ ಇಂದು ಸಹ ಪರಮಾತ್ಮನ ದರ್ಶನ ಭಾಗ್ಯವು ಸಿಗುವವರೆಗೂ ಈ ಕ್ಷೀರವನ್ನು ತಮಗರ್ಪಿಸಿ ಈ ಕ್ಷೀರದಲ್ಲಿ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು.
ಕೃಷ್ಣಾರ್ಪಣಮಸ್ತು. ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವ, ಮರೆತು ಬಾಳುವುದುಂಟೆ ಹರಿ ನಿನ್ನ ನಾಮವ. ನಾ ಮರೆತರು ನೀ ಮರೆಯದಿರು ಎನ್ನಡೆಯ ಕೃಷ್ಣ. ನಾ ಮರೆತರು ನೀ ಮರೆಯದಿರು ಎನ್ನೊಡೆಯ ಕೃಷ್ಣ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ ಎಲ್ಲಿರುವ ದೇವ, ಎಲ್ಲಿರುವ ತಂದೆ? ದೇವ ಎಲ್ಲಿರುವೆ ತಂದೆ? ರುಕ್ಮಿಣಿ ಲೋಲ ವಾರಿ ಜಮಾಲ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರಯ್ಯ, ಮೊರೆ ಕೇಳಿ ನೀ
ಕುಶಲವೇ? ಕುಶಲ ಪರಮಾತ್ಮ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂಬೋ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಗೋ ವಿಜಯ ರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಜು ಕುಂದವರದ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ ವಿದುರ, ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ, ಬಾಲಕಡೊಲಳು ಲೀಲೆಯಿಂದಾಡುವ ಲೋಲಲೋಚನನೆ ಬಂದೆಯ ತಂದೆ. ಪರಮಾತ್ಮ ಬಾಲಕಡೊಲಳು ಲೀಲೆಯಿಂದಾಡುವ ಲೋಲಲೋಚನನೆ ಬಂದೆಯ ತಂದೆ, ಕಡುಶಿಲೆಯಾದಾಯಿ ಜಡನ ಕಡೆದ ಹರಿಯೇ, ಕಡುಶಿಲೆಯಾದಾಯಿ ಜಡನ ಕಡೆದು ಹರಿಯೇ, ಕಡುಶಿಲೆಯಾದಾಯಿ ಜಡನ ಕಡೆದು ಹರಿಯೇ. ಪರಮಾತ್ಮ ಕಡುಶಿಲೆಯಾದಾಯಿ ಜಡನ ಕಡೆದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ, ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ. ಪರಮಾತ್ಮ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ, ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ, ಹರಿಯನಂತ ಗುಣ ರೂಪವೇ ನಿನ್ನ, ಹರಿ ಅನಂತ ಗುಣ ರೂಪವೇ ನಿನ್ನ, ಚರಣವನ್ನು ಮರದೊಳಗೆ ಜಪಿಸಲಿ. ನಮೋ ನಾರಾಯಣ ನಮೋ ನಾರಾಯಣ
ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ. ಪರಮಾತ್ಮ, ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿತ್ತೀಯ ತಂದೆ. ನಿಮ್ಮ ದರ್ಶನದಿಂದ ನನ್ನ ಜನ್ಮವು ಸಾರ್ಥಕವಾಯಿತು. ಈ ನನ್ನ ಕುಟೀರವು ಪಾವನವಾಯಿತು ದೇವಾ, ಪಾವನವಾಯಿತು. ವಿದುರ, ನಾನಾದರೂ ಮಾರ್ಗಾಯಸವಾಗಿ ಬಹಳ ಬಂದಿನಗೊಂಡ ನಿನ್ನ ಕೊಂಡಾಟವೂ ಆಗಿರಲಿ, ನಾನಾದರೂ ಮಾರ್ಗಾಯಸವಾಗಿ ಬಹಳ ಬಳ್ಳಿ ಬಂದಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡುವುದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಈ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ಅದು ಅಲ್ಲದೆ ನನ್ನನ್ನೇನು ಪರೀಕ್ಷಿಸುತ್ತಿರುವೆಯಾ? ವಿದುರ, ನಾನು ಯಾವುದೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಸೆಳೆ ತಂದಿತು. ವಿದುರ, ನೀನೇನು ಸಾಮಾನ್ಯನೇ? ವಿದುರ, ಜಗದ ಜನರ ವ್ಯಾಪಾರ ವ್ಯವಹಾರ. ವಿದುರ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ, ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ನಿನ್ನಯ ಮನವ ಬಂದರು ಬಲ್ಲರೆ ಮಾನವ ಗುಣಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ, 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 ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಕ್ಷೀರದಿ
ದಯೆಯಿಂದಲೇ ನೀ ಜೀವಿಸುತ್ತಿರುವೆ ದರೆಯಲು ನಿನಗಿನಗಿರುವರೆ ವಿದುರ ನಿನ್ನಯ ಗುಣಕ್ಕೆ ಸಮನಿಹರೆ ದರೆಯಲು ನಿನಗಿನಗಿರುವರೆ ವಿದುರ ನಿನ್ನಯ ಗುಣಕ್ಕೆ ಸಮನಿಹರೆ ಇದನರಿಯದೆ ನೀ ಪಾಮರನಂತೆ ಇದನರಿಯದೆ ನೀ ಪಾಮರನಂತೆ ವಿದುರ ನಿನ್ನೆ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ಪರಮಾತ್ಮ ಸದಾ ನನ್ನನ್ನೇ ಜ್ಞಾನಿಸುತ್ತಾ 40 ವರ್ಷದಿಂದಲೂ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯನೆ ಅದು ಆಗಿರಲಿ ಮೊದಲು ಏನಾದರೂ ಆಹಾರವನ್ನು ಕೊಡುವುದರ ಪರಮಾತ್ಮ ಈ ದೀನನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವಾ ಇದರ ಪರಮಾತ್ಮ ಗೋಮಾತೆಯ ಕ್ಷೀರವೇ ನನಗೆ ಪ್ರಿಯವಾದ ಆಹಾರವೇ ಅದು ಹಿಂದೆ ನನ್ನ ಸ್ನೇಹಿತನಾದ ಕುಚೇಲನು ತಾನು ತಂದಿದ್ದ ಒಂದು ಇಡೀ ಅವಲಕ್ಕಿ ಸಾರವು ಈಗಲೂ ಸವಿದಂತಿರುವುದು ಹಿಂದೆ ತ್ರೇತಾಯುಗದಲ್ಲಿ ರಾಮಾವತಾರಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯಂತೂ ಹಬ್ಬ ಈಗಲೂ ಮರೆಯುವಂತಿಲ್ಲ ನಿಜವೇ ದೇವಾ ಈಗ ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆಲ್ಲಕ್ಕಿಂತಲೂ ಉತ್ತಮವಾದ ಆಹಾರವಲ್ಲವೇ ಎಲ್ಲಿ ಅದನ್ನೇ ಕೊಡುವುದರ ಪರಮಾತ್ಮ ಏನು ಹೇಳಿದೆ ದೇವಾ ವಿದುರ ಏನಾಯಿತು ಏಕೆ ತಡವಡಿಸುತ್ತಿರುವೆ ಪರಮಾತ್ಮ ಇದ್ದ ಅಲ್ಪ ಕ್ಷೀರವನ್ನು ನೈವೇದ್ಯ ರೂಪವಾಗಿ ತಮಗೆ ಅರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಸ್ವೀಕರಿಸಿಬಿಟ್ಟೆನಲ್ಲ ದೇವಾ ವಿದುರ ನನಗರ್ಪಿಸಿದೆಯಾ ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ಆಗಲಿ ದೇವ ಪರಮಾತ್ಮ ಇದು ಸ್ವೀಕರಿಸು ತಂದೆ ವಿದುರ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ ನೀನು ಎಂತಹ ಸುಳ್ಳುಗಾರನಯ್ಯ ಪರಮಾತ್ಮ ಈ ಅಲ್ಪ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವಾ ಏಕೆ ನೆನೆಯುವುದಿಲ್ಲ ನೋಡುತ್ತಿರು ನಿನ್ನ ಮನದಂಗಳದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ ನೋಡು ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ನಿನ್ನ ಮನೆ ಅಂಗಳದಲ್ಲಿ ಕ್ಷೀರ ಸಾಗರವೇ ಉಕ್ಕಿ ಹರಿಯುತ್ತಿರುವುದು ಅಲ್ಲಿ ನೋಡುವುದಿಲ್ಲ ಧನ್ಯನಾದೆನು ದೇವಾ ಧನ್ಯನಾದೆನು
ब्रह्माण्डधीशं भुवियो भक्तपरिपालितं सप्ताद्रिमुनिवन्दितं दानव कुलविनाशितं दानव कुलविनाशितं परमात्मा ವಿದುರಾ, सागराशयना क्षीरसागराशयना सागराशयना क्षीरसागराशयना मुरलीधर करुणाकर पालिसो ಶ್ರೀಕರ ಮುರಳೀಧರ ಕರುಣಾಕರ ಪಾಲಿಸೋ ಸಾಗರ ಶಯನ ಕ್ಷೀರಸಾಗರ ಶಯನ ವಾಮನ ರೂಪದ ಬಲಿಹರ ನಿನ್ನ ನವಾದಿದೇಯವು ವಾಮನ ರೂಪದ ಬಲಿಹರ ನಿನ್ನ ನವಾದಿದೇಯವು ವಂಚಿಸಲಹುದೇ ನಿನ್ನಯ ಲೀಲಾ ಪಾಮರನೊಲನೆ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಕ್ಷೀರಸಾಗರ ಶಯನ ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ ಬಂಡಿಸಲಹುದೇ ನಿನ್ನಯ ಲೀಲಾ ಪರಮಾತ್ಮ ಬಂಡಿಸಲಹುದೇ ನಿನ್ನಯ ಲೀಲಾ ವಂದನ ಹರಿಸೋಯಲು ನಂದನ ವಂದನ ಹರಿಸೋಯಲು ನಂದನ ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಕರ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಕರ ಸಾಗರ ಶಯನ ಕ್ಷೀರಸಾಗರ ಶಯನ ಪರಮಾತ್ಮ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ
ಸಾಗರ ಶಯನ ಕ್ಷೀರ ಸಾಗರ ಶಯನ ವಿದುರ, ಧನ್ಯನಾದನು ದೇವ, ಧನ್ಯನಾದನು. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರಲ್ಲವೇ ದೇವ, ಧನ್ಯರಲ್ಲವೇ? ಅದು ಆಗಿರಲಿ, ತಾವು ಇಲ್ಲಿಗೆ ದಯಮಾಡಿಸಿದ ಕಾರಣವನ್ನಾದರೂ ತಿಳಿಯಬಹುದೇ ಪರಮಾತ್ಮ? ವಿದುರ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನೇ ಪರಿಪಾಲಿಸಿದೆ. ಆ ಪಾಂಡವರನ್ನು ಕಾಪಾಡುವ ಭಾರವು ನಿನ್ನನ್ನೇ ಹೊಂದಿರುವುದು ದೇವಾ, ನಿನ್ನನ್ನೇ ಹೊಂದಿರುವುದು. ವಿದುರ, ನಾನಾದರೂ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನದ ಸಭೆಗೆ ಹೋಗುತ್ತವೆ. ನೀನು ಅಲ್ಲಿಗೆ ಬಾವಿದುರ. ಹಿಂದೆಂದೂ ನಡೆಯದ ವಿಚಿತ್ರವೊಂದು ಈ ದಿನ ಅಲ್ಲಿ ನಡೆಯುವುದು. ಅದನ್ನು ನೀನು ಸಹ ನೋಡುವೆಯಂತೆ. ಪರಮಾತ್ಮ, ನೀನಿರುವ ಜಾಗದಲ್ಲಿ ವಿಚಿತ್ರ ಪ್ರಸಂಗಗಳಿಗೆ ಏನು ತೊಂದರೆ ದೇವಾ? ಏನು ತೊಂದರೆ? ಆಗಲಿ ಪರಮಾತ್ಮ, ಆಗಲಿ, ನಿನ್ನ ಮಾತಿನಂತೆಯೇ ಆಗಲಿ. ವಿದುರ, ಸ್ವಲ್ಪ ನಿಲ್ಲು. ಪರಮಾತ್ಮ, ನೀನು ಅಲ್ಲಿಗೆ ಬರುವಾಗ ನಿನ್ನ ಬಳಿ ಇರುವ ಸರ್ವೋತ್ತಮವಾದ ಬಿಲ್ಲನ್ನು ಮರೆಯದೆ ತೆಗೆದುಕೊಂಡು ಬಾವಿದುರ. ಪರಮಾತ್ಮ, ಆ ಬಿಲ್ಲಿನಿಂದ ಆಗತಕ್ಕ ಕಾರ್ಯವೇನು ತಂದೆ? ಹಾಗೇನಿಲ್ಲ ವಿದುರ, ರಾಜಸಭೆಗೆ ಧನುರ್ಬಾಣಗಳು ಭೂಷಣವಲ್ಲವೇ? ಅದಕ್ಕಾಗಿಯೇ ಹಾಗೆ ಹೇಳಿದನಷ್ಟೇ. ಆಗಲಿ ಪರಮಾತ್ಮ, ಆಗಲಿ. ನಿನ್ನ ಮಹಿಮೆಯನ್ನು ಬಲ್ಲವರಾರು ದೇವಾ. ಭಕ್ತಿಗೆ ನೀನೊಲಿದೋ ಭಕ್ತರನ್ನು ಕಾಯುವ. ಭಕ್ತಿಗೆ ನೀನೊಲಿದೋ ಭಕ್ತರನ್ನು ಕಾಯುವ ಶರಣರ ಪರಮ ಕರುಣಾನಿಧಿಯೇ. ಪರಮಾತ್ಮ, ಶರಣರ ಪರಮ ಕರುಣಾನಿಧಿಯೇ, ನಿನ್ನಯ ಪಾದವ ನಂಬಿ ನನ್ನಯ್ಯ. ನಿನ್ನಯ ಪಾದವ ನಂಬಿ ನನ್ನಯ್ಯ. ತನು ಮನ ಪಾವನವಿಂದೋ ಹರಿಯೇ ದೊರೆಯೇ ಕೃಪೆ ಮಾಡು ನೀನೆಂದೋ. ಪರಮಾತ್ಮ, ತನು ಮನ ಪಾವನವಿಂದೋ ಹರಿಯೇ ದೊರೆಯೇ ಕೃಪೆ ಮಾಡು ನೀನೆಂದೋ. ಏ ದಿನ ಬಂದೋ ಜ್ಞಾನ ಸಿಂಧೋ, ಹೇ ದೀನ ಬಂದೋ ಜ್ಞಾನ ಸಿಂಧೋ, ಮಂದ ಸ್ಥಿತ ವದನ ರಾಜೀವಲೋಚನ. ಮಂದ ಸ್ಥಿತ ವದನ ರಾಜೀವಲೋಚನ, ಸುಗುಣಾಂತರಂಗನ ಸುಜನ ಮನೋರಂಜನ. ಕಂಡೇ ಬಲು ಮೋದಗೊಂಡೆ ಸುಗುಣಾಂತರಂಗನ. ಕೃಷ್ಣನ ಮಾಧವನ ಕಡಲ ಶಯನ ನಿನ್ನ ಹೃದಯ ಮಧ್ಯದಿ ನನ್ನ. ಪರಮಾತ್ಮ,
ಕಡಲ